Hello students, ಇವತ್ತು BBA ಥರ್ಡ್ ಸೆಮಿಸ್ಟರ್ ಗೆ ಕಾರ್ಪೊರೇಟ್ ಅಕೌಂಟಿಂಗ್ ಅಲ್ಲಿ ಒಂದು ಚಾಪ್ಟರ್ ಇದೆ. ಆ ಚಾಪ್ಟರ್ ಹೆಸರು ಬಂದು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಅನಾಲಿಸಿಸ್ ಅಂತ ಹೇಳಿ. ಆ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಅನಾಲಿಸಿಸ್ ಅಲ್ಲಿ ಏನೇನ್ ಬರುತ್ತೆ ಅಂತ ಹೇಳಿದ್ರೆ, ನಮಗೆ ಇನ್ಕಮ್ ಸ್ಟೇಟ್ಮೆಂಟ್ ಹಾಗೆ ಬ್ಯಾಲೆನ್ಸ್ ಶೀಟ್ ಮತ್ತೆ ಟ್ರೆಂಡ್ ಪರ್ಸೆಂಟೇಜ್ ಅಂತ ಬರುತ್ತೆ. ಓಕೆನಾ? ಸೊ ಈ ಮೂರು ಐಟಮ್ ಅಲ್ಲಿ ಓಕೆನಾ, ಇನ್ಕಮ್ ಸ್ಟೇಟ್ಮೆಂಟ್ ಅಲ್ಲಿ ನಮ್ಗೆ ಕಂಪ್ಯಾರಿಟಿವ್ ಇನ್ಕಮ್ ಸ್ಟೇಟ್ಮೆಂಟ್ ಬರುತ್ತೆ, ಕಾಮನ್ ಸೈಜ್ ಇನ್ಕಮ್ ಸ್ಟೇಟ್ಮೆಂಟ್ ಬರುತ್ತೆ, ಹಾಗೆ ಬ್ಯಾಲೆನ್ಸ್ ಶೀಟ್ ಅಲ್ಲೂ ಕೂಡ ಕಂಪ್ಯಾರಿಟಿವ್ ಬ್ಯಾಲೆನ್ಸ್ ಶೀಟ್, ಕಾಮನ್ ಸೈಜ್ ಬ್ಯಾಲೆನ್ಸ್ ಶೀಟ್ ಬರುತ್ತೆ. ಟ್ರೆಂಡ್ ಪರ್ಸೆಂಟೇಜ್ ಏನು ಇಲ್ಲ, ಒಂದೇ ಒಂದು. ಓಕೆ, ಒಟ್ಟು ನಾವು ಟ್ರೆಂಡ್ ಪರ್ಸೆಂಟೇಜ್, ಕಾಮನ್ ಸೈಜ್ ಬ್ಯಾಲೆನ್ಸ್ ಶೀಟ್, ಕಂಪ್ಯಾರಿಟಿವ್ ಬ್ಯಾಲೆನ್ಸ್ ಶೀಟ್, ಕಾಮನ್ ಸೈಜ್ ಇನ್ಕಮ್ ಸ್ಟೇಟ್ಮೆಂಟ್, ಕಂಪ್ಯಾರಿಟಿವ್ ಇನ್ಕಮ್ ಸ್ಟೇಟ್ಮೆಂಟ್, ಈ ಐದು ಸ್ಟೇಟ್ಮೆಂಟ್ ಗಳನ್ನ ಕಲಿತ್ರೆ ನಮ್ಗೆ ಒಟ್ಟು ಎಷ್ಟು ಬರುತ್ತೆ ಮಾರ್ಕ್ಸ್? 20 ಮಾರ್ಕ್ಸ್ ಬರುತ್ತೆ. ಒಂದು 6 ಮಾರ್ಕ್ಸ್ ಗೆ, ಒಂದು 14 ಮಾರ್ಕ್ಸ್ ಗೆ ಕಂಪಲ್ಸರಿಯಾಗಿ ಕೇಳ್ತಾರೆ. ಈಗ ನಾವು 2019 ಅಲ್ಲಿ ಓಕೆನಾ, ಒಂದು 6 ಮಾರ್ಕ್ಸ್ ಕ್ವಶನ್ ಇದೆ ಓಕೆನಾ, ಅದನ್ನ ಟ್ರೆಂಡ್ ಪರ್ಸೆಂಟೇಜ್ ಅಂತ ಕರೀತಾ ಇದ್ದೀವಿ. ಈ ಟ್ರೆಂಡ್ ಪರ್ಸೆಂಟೇಜ್ ಅಂದ್ರೆ ಏನು? ವೆರಿ ಸಿಂಪಲ್ ಆಗಿ ಹೇಳಿ ನೋಡಿ. ಟ್ರೆಂಡ್ ಪರ್ಸೆಂಟೇಜ್ ಅಲ್ಲಿ ಅವನು ಪ್ರಾಬ್ಲಮ್ ನಲ್ಲಿ ಓಕೆನಾ, ಪ್ರಾಬ್ಲಮ್ ಓದಿಲ್ಲ ಅಲ್ವಾ, ಪ್ರಾಬ್ಲಮ್ ಇಲ್ಲೇ ಇದೆ ಹೇಳ್ಬಿಡ್ತೀನಿ. ಫ್ರಮ್ ದ ಫಾಲೋಯಿಂಗ್ ಡೀಟೇಲ್ಸ್ ಪ್ರಿಪೇರ್ ಟ್ರೆಂಡ್ ಪರ್ಸೆಂಟೇಜ್ ಅಂತ ಹೇಳಿದ್ದಾನೆ. ಟೇಕಿಂಗ್ ಬೇಸ್ ಆಸ್ ಎ 2014 ಅಂತ ಹೇಳಿದ್ದಾರೆ. ಕರೆಕ್ಟಾ? ನೋಡಿ, 2014 ಆಸ್ ಎ ಬೇಸ್ ಇಯರ್ ಅಂತ ಹೇಳಿದ್ದಾರೆ. ಅಂದ್ರೆ 2014 ಅನ್ನ ಬೇಸ್ ಇಯರ್ ಆಗಿ ತಗೊಂಡು ನಾವು ಟ್ರೆಂಡ್ ಪರ್ಸೆಂಟೇಜ್ ಅನ್ನ ಕ್ಯಾಲ್ಕುಲೇಟ್ ಮಾಡಬೇಕು. ಅಂದ್ರೆ ಅರ್ಥ, ಈಗ 2014 ಅಲ್ಲಿ ನೆಟ್ ಸೇಲ್ಸ್ ಎಷ್ಟಿದೆ ಅಂದ್ರೆ 220 ಇದೆ. ಹಾಗೆ 2015 ಅಲ್ಲಿ ಜಾಸ್ತಿ ಆಗಿದೆಯಾ ಅಂದ್ರೆ ಕಡಿಮೆ ಆಗಿದೆ. ಮತ್ತೆ 2016 ಏನಾಗಿದೆ? ಮತ್ತೆ ಜಾಸ್ತಿ ಆಗಿದೆ. ಇಲ್ಲಿ ನಾವು ನಂಬರ್ನ ಅಮೌಂಟ್ ಗಳನ್ನ ಜ್ಞಾಪಕ ಇಟ್ಕೊಳ್ಳೋದು ಕಷ್ಟ ಆಗುತ್ತೆ. ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಅದನ್ನ ಪರ್ಸೆಂಟೇಜ್ ರೂಪದಲ್ಲಿ ಎಷ್ಟು ಜಾಸ್ತಿ ಆಗಿದೆ, ಎಷ್ಟು ಕಡಿಮೆ ಆಗಿದೆ ಅಂತ ಹೇಳಿ ನಾವು ಈ ಟ್ರೆಂಡ್ ಪರ್ಸೆಂಟೇಜ್ ಸ್ಟೇಟ್ಮೆಂಟ್ ಅನ್ನ ಪ್ರಿಪೇರ್ ಮಾಡ್ತೀವಿ. ಓಕೆನಾ? ಈಗ ನಾವು 2014 ಅನ್ನ ಬೇಸ್ ಇಯರ್ ಅಂತ ತಗೊಂಡಿದ್ದೀವಿ. ಕರೆಕ್ಟಾ? ಇದು ಎಂತದಿದೋ ಬೇಸ್ ಅಂತ ಹೇಳ್ತೀವಿ. ಸೊ ಬೇಸ್ ಇಯರ್ ಅಲ್ಲಿ ಯಾವಾಗ್ಲೂ ಎಷ್ಟು ಪರ್ಸೆಂಟೇಜ್ ಬರುತ್ತೆ? 100% ಬರುತ್ತೆ. ಕರೆಕ್ಟಾ? ಯಾವಾಗ್ಲೂ ಬೇಸ್ ಇಯರ್ ಎಷ್ಟು? 100% ಅಂತ ಇಟ್ಕೊಳ್ತೀವಿ. ಎಲ್ಲ ಯಾವ್ಯಾವ್ದು? ನೆಟ್ ಸೇಲ್ಸ್, ಕಾಸ್ಟ್ ಆಫ್ ಗೂಡ್ಸ್ ಸೋಲ್ಡ್, ಗ್ರಾಸ್ ಪ್ರಾಫಿಟ್, ಮತ್ತೆ ಆಪರೇಟಿಂಗ್ ಎಕ್ಸ್ಪೆನ್ಸಸ್, ನೆಟ್ ಆಪರೇಟಿಂಗ್ ಇನ್ಕಮ್, ಹಾಗೆ ಟೋಟಲ್ ಪ್ರಾಫಿಟ್, ಅದರಲ್ಲಿ ನಾನ್ ಆಪರೇಟಿಂಗ್ ಇನ್ಕಮ್, ಮತ್ತೆ ನೆಟ್ ಪ್ರಾಫಿಟ್, ಇಷ್ಟು ಕೂಡ ನಾವು ಎಷ್ಟರಲ್ಲಿ ಇಟ್ಕೊಳ್ತೀವಿ? 100% ಅಂತಾನೆ ಇಟ್ಕೊಳ್ತೀವಿ. ಹೆಂಗ 100% ಅಂತ ಹೇಳ್ತೀವಿ ಅಂದ್ರೆ ನೋಡಿ, 220 ಬೇಸ್ ಇಯರ್ ಅಂತ ಹೇಳಿದ್ರೆ 100 ಹೆಂಗ್ ಬರುತ್ತೆ? 100 ಅಂದ್ರೆ 220 ಡಿವೈಡೆಡ್ ಬೈ 220 ಇಂಟು 100 ಮಾಡಿದ್ರೆ 100% ಬರುತ್ತೆ. ಹೌದಾ? 220 ಡಿವೈಡೆಡ್ ಬೈ 220 1 ಇಂಟು 100 100% ಅಂತ ಹೇಳ್ತೀವಿ. ಕರೆಕ್ಟಾ? ಈಗ ನೆಕ್ಸ್ಟ್ ಸೇಲ್ಸ್ 2014 ಅಲ್ಲಿ 100%, ಯಾಕೆ ಅಂದ್ರೆ ಸೇಲ್ಸ್ ಎಷ್ಟಿತ್ತು? 220 ಇತ್ತು. 2015 ಅಲ್ಲಿ ಹೌದಾ ನೋಡಿ, 190 ನೆಟ್ ಸೇಲ್ಸ್ ಆಗಿದೆ. ಬೇಸ್ ಇಯರ್ ಎಷ್ಟಿದೆ? 220 ಇದೆ. ಅಂದ್ರೆ ಅಂದ್ರೆ ಅರ್ಥ ಏನಪ್ಪ ಅಂದ್ರೆ, 2015 ಅಲ್ಲಿ 190 ಸೇಲ್ಸ್ ಇದೆ, 190 ಲ್ಯಾಕ್ಸ್ ಸೇಲ್ಸ್ ಇದೆ. ಅದನ್ನ ನಾವು 2014 ಕಂಪೇರ್ ಮಾಡಿದ್ರೆ ಸೇಲ್ಸ್ ಇನ್ಕ್ರೀಸ್ ಆಗಿದೆಯಾ ಡಿಕ್ರೀಸ್ ಆಗಿದೆಯಾ ಅಂತ ನೋಡಿದ್ವಿ. ಎಷ್ಟಾಗಿದೆ? 86.36% ಬರ್ತಾ ಇದೆ. ಅಲ್ಲಿಗೆ ನಾವು ಯಾರಿಗಾದ್ರೂ ಹೇಳಬೇಕಾದ್ರೆ ಹೌದಾ, 190 ಲ್ಯಾಕ್ಸ್ ಅಂತ ಹೇಳೋ ಬದಲು, ಸಿ ಕಂಪೇರ್ ಟು 2014 ಇನ್ 2015 ಸೇಲ್ಸ್ ಈಸ್ ಡಿಕ್ರೀಸ್ ಟು 86.36% ಅಂತ ಹೇಳ್ತೀವಿ. ಫ್ರಮ್ 100% ಟು 86.36% ಅಂತ ಹೇಳ್ತೀವಿ. ಅದೇ ತರ 2016 ಅಲ್ಲಿ 250 ಸೇಲ್ಸ್ ಇದೆ. ನಾವು ಯಾವ್ದು ಕಂಪೇರ್ ಮಾಡ್ತೀವಿ? ಬೇಸ್ ಇಯರ್ ಗೆ ಕಂಪೇರ್ ಮಾಡ್ತೀವಿ. 220 ಇಂಟು 100 ಮಾಡಿದ್ರೆ ಎಷ್ಟು ಪರ್ಸೆಂಟೇಜ್ ಬರುತ್ತೆ ಅಂತ ಹೇಳಿದ್ರೆ
113.63% ಬಂದಿದೆ. ಅಲ್ಲಿಗೆ ವೆನ್ ಯು ಕಂಪೇರ್ ಟು 2014 ಇನ್ 2016 ಸೇಲ್ಸ್ ಈಸ್ ಇನ್ಕ್ರೀಸ್ ಫ್ರಮ್ 100% ಟು 113.63% ಅಂತ ಹೇಳ್ತೀನಿ. ಸೊ ಇದೇ ತರ ಎಲ್ಲ ಮಾಡ್ಕೊಂಡು ಹೋಗ್ಬೋದು. ಓಕೆನಾ? ಸೊ ಬೇಸ್ ಇಯರ್ದು ಯಾವಾಗ್ಲೂ 120/100, 100/100, ಹೌದಾ, 20/20/100, 80/80/100, 100/100, 10/100, 90/100, ಎಲ್ಲ 100% ಬರುತ್ತೆ. ಕರೆಕ್ಟಾ? ಯಾಕೆ ಅಂದ್ರೆ ಅದೇ ಈಗ 2015 ಅಲ್ಲಿ ಓಕೆನಾ ಕಾಸ್ಟ್ ಆಫ್ ಗೂಡ್ಸ್ ಸೋಲ್ಡ್ ಬೇಸ್ ಎಷ್ಟಿದೆ? 120 ಇದೆ. ಇದಕ್ಕೂ ಬೇಸ್ ಎಷ್ಟು? 120 ಇಂಟು 100/100 ಮಾಡ್ತೀವಿ. ಅದೇ ತರ ಗ್ರಾಸ್ ಪ್ರಾಫಿಟ್ ಕೂಡ ಎಷ್ಟಿದೆ? ಬೇಸ್ ಅಲ್ಲಿ 100 ಇದೆ. ಸೊ ಇದನ್ನು ಕೂಡ 100 ಅಲ್ಲಿ ಕ್ಯಾಲ್ಕುಲೇಟ್ ಮಾಡ್ತೀವಿ. ಇಲ್ಲೆಷ್ಟಿದೆ ಬೇಸ್? 20 ಇದೆ ಇಂಟು 100. ಇಲ್ಲೆಷ್ಟಿದೆ? 22 ಇದೆ, 100 ಪರ್ಸೆಂಟೇಜ್ ಆಗ್ತೀವಿ. ಅದೇ ತರ ನೆಟ್ ಆಪರೇಟಿಂಗ್ ಇನ್ಕಮ್ 65/100, 65/80 ಇದು ಕರೆಕ್ಟಾ? 80/100, ಯಾಕೆಂದ್ರೆ ಬೇಸ್ ಇಯರ್ ಅಮೌಂಟ್ ಹಾಕ್ಬೇಕು. ಬೇಸ್ ಇಯರ್ ಎಷ್ಟಿದೆ? 100/100 ÷ 10/100 ÷ 10/100 ÷ 90/100 ÷ 90/100 ನೋಡಿ 220 220 220 ನಂಬರ್ ಗಳು ಕ್ವಶನ್ ಅಲ್ಲಿ ಇದೆಯಾ? ಕ್ವಶನ್ ಬರ್ಕೊಂಡಿದೀವ. ಫಸ್ಟ್ ಇಯರ್ ಎಷ್ಟಿದೆ? 220 ಇದೆ. ÷ 220 × 100 ಎಲ್ಲದಕ್ಕೂ ಹಾಗೆ. ಇಲ್ಲಿ ಬೇಸ್ ಎಷ್ಟಿದೆ? 120 ÷ 120 ÷ 120 × 100. ಇಲ್ಲಿ ಎಷ್ಟಿದೆ ಬೇಸ್? 100 ×100 × 100 ಹಾಕೋ ಪರ್ಸೆಂಟೇಜ್ ಬರುತ್ತೆ. ಇಲ್ಲಿ ಎಷ್ಟಿದೆ ಬೇಸ್? 20 20 20 20 20 ಓಕೆನಾ? ಇಲ್ಲಿ ಎಷ್ಟಿದೆ ಬೇಸ್? 80 80 80. ಇಲ್ಲಿ ಎಷ್ಟಿದೆ ಬೇಸ್? 100 100 100. ಇಲ್ಲಿ ಎಷ್ಟಿದೆ? 10 10 10. ಇಲ್ಲಿ ಎಷ್ಟಿದೆ? 90 90 90 × 100. ಈಗ ಕ್ಯಾಲ್ಕುಲೇಟರ್ ಕೆಲಸ ನಿಮ್ದು ಏನು ಕೆಲಸ ಇರಲ್ಲ, ಹೌದಾ? ಈಗ 110/120 × 100 ಎಷ್ಟು ಬರುತ್ತೆ? 91.67% ಬರುತ್ತೆ. ಕರೆಕ್ಟಾ? ಈಗ ಇದು 150/120 × 100 125 ಬರ್ತಾ ಇದೆ. ಕರೆಕ್ಟಾ? ಹಾಗೆ 80/100 × 100 ಅಂದ್ರೆ 80% ಬರ್ತಾ ಇದೆ. ಇದು 100% ಇರುತ್ತೆ. ಕರೆಕ್ಟಾ? ಇದು 15/20 × 100 ×100 75% ಇದು 110 ಬರುತ್ತೆ. ಇದು 65/80 × 100 81.25 ಬರ್ತಾ ಇದೆ. ಇದು 97.50%. ಇದು 80%, ಇದು 90%, ಇದು 120%, ಇದು 150%. ಕರೆಕ್ಟಾ? 68/90 × 100 75.55 83.33 83.33. ಸರ್ ಇಷ್ಟೇ ಸರ್ 6 marks. ಓಕೆನಾ? ನೋಡಿ ನಮಗ್ ಮಾರ್ಕ್ಸ್ ಕೊಡ್ತಕ್ಕಂಥದ್ದು ಬರೀ ಈ ಕಾಲಮ್ ಮಾತ್ರನೇ. ಓಕೆನಾ? ಪರ್ಸೆಂಟೇಜ್ ಇರ್ತಕ್ಕಂತ ಕಾಲಮ್ ಮಾತ್ರನೇ. ಸೊ ಅದಕ್ಕೆ ಇದನ್ನ ಪರ್ಸೆಂಟೇಜ್ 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 ಇದು ಮಾಡಿರೋದು ಬರೀ ನಿಮ್ ಕ್ಯಾಲ್ಕುಲೇಷನ್ ಮಾತ್ರನೇ ಮಾಡಿರೋದು. ಅರ್ಥ ಆಗ್ತಿದ್ಯಾ? ಬರೀ ನಿಮ್ ಕ್ಯಾಲ್ಕುಲೇಷನ್ ಮಾತ್ರ. ಕ್ಲಿಯರಾ? ಇಷ್ಟೇ 6 marks ಬಂತು. ಇದು ಟ್ರೆಂಡ್ ಪರ್ಸೆಂಟೇಜ್ ಅಲ್ಲಿ 2019 ಅಲ್ಲಿ 6 marks ಗೆ ಕೇಳಿರುವಂತ ಪ್ರಶ್ನೆ.